ಫ್ರೆಂಡ್ಸ್, ಈಗ ನೆಕ್ಸ್ಟ್ ಕಲೆಕ್ಷನ್ ಸ್ಟಾರ್ಟ್ ಮಾಡ್ತೀನಿ. ನಾನು ಹೇಳ್ದಂಗೆ ಇದು ಸೆಕೆಂಡ್ ವಿಡಿಯೋ ಆಗಿರುತ್ತೆ. ಗೌರಿ ಗಣೇಶ ಹಬ್ಬದ ಜ್ಯುವೆಲ್ರಿ ಫಾಲ್ ಮಾಡ್ತಾ ಇರೋದು ನೋಡಿ. ಈಗ ಫ್ರೆಶ್ ಪೀಸ್ ತೆಗಿತಾ ಇದ್ದೀನಿ, ಮೆತ್ತಗೆ ತೆಗಿತಾ ಇದ್ದೀನಿ. ಓಕೆನಾ? ಸೊ ಇದಕ್ಕೆ ಓಕೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಹೇಮಾ ನಾಗರಾಜ್ ಬ್ಲಾಗ್ಸ್. ನಾನು ಹೇಮು. ಇದು ಸೆಕೆಂಡ್ ವಿಡಿಯೋ ಆಯಿತಾ, ಗೌರಿ ಗಣೇಶ ಹಬ್ಬದ ಅನ್ಬಾಕ್ಸಿಂಗ್, ಜ್ಯುವೆಲ್ಸ್ ಅನ್ಬಾಕ್ಸಿಂಗ್. ಓಕೆ, ಫಸ್ಟ್ ನಾನು ತೋರಿಸ್ಬಿಡ್ತೀನಿ ಯಾವ ರೀತಿ ಇದೆ ಅಂತ, ಆಮೇಲೆ ಮಾತಾಡ್ತೀನಿ. ಹೇಗಿದೆ? ಇನ್ನೊಂದು ಸ್ವಲ್ಪ ಕ್ಲೋಸಪ್ ತೋರಿಸ್ತೀನಿ. ನೀವು ಹಿಂದೆ ಬರೀ ಇದಿಲ್ಲ, ಪ್ಲೇನ್ ಇಲ್ಲ, ಈ ರೀತಿ ಬಂದು. ಓಕೆನಾ? ಸೊ ಕ್ಲೋಸಪ್ ಒಂದು ಹಾಕ್ಬಿಡ್ತೀನಿ. ಒಂದು ನಿಮಿಷ ನೋಡಿ. ವಾವ್, ಸಕ್ಕದ ಕ್ಲಾಸಿ ಲುಕ್ ಇದೆ. ಹೇಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಓಕೆನಾ? ನೋಡಿದ್ರಿ ಅಲ್ಲ? ಸೊ ಇದನ್ನು ವೇರ್ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತ ನನ್ನ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಓಕೆನಾ? ಯಾವ ರೀತಿ ಕ್ಲಾಸಿ ಲುಕ್ ಬರುತ್ತೆ, ತುಂಬ ಚೆನ್ನಾಗಿದೆ. ಸಖತ್ ಹೆವಿ ಐಟಮ್ ಇದು, ಹೆವಿ ಕಾಸ್ಟ್ದು, ಅಮ್ಮನವ್ರದ್ದು. ನೋಡಿ ಹೇಗೆ ಕಾಣ್ತಿದೆ ಅಂತ. ನೋಡಿ, ಫುಲ್ ಯಾವ ರೀತಿ ಫುಲ್ ಕತ್ತದ ಇದಾಗಿದೆ ನೋಡಿ. ಎಷ್ಟು ತೂಕ ಇದೆ ನೀವೇ ನೋಡಿ. ಇದಕ್ಕೆ ಮ್ಯಾಚಿಂಗ್ ಅಂತ ಇಯರಿಂಗ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, ನನ್ನದೆಲ್ಲ ಜಾಸ್ತಿ ಟ್ರೆಡಿಷ್ನಲ್ ಇದೆ ಹೋಗೋದು. ಸೊ ಜುಮ್ಕಿ ಇದೆ, ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಈ ಡ್ರೆಸ್ಗೂ ಇದಕ್ಕೆ ಸೂಪರ್ ಆಗಿರುತ್ತೆ. ಜುಮ್ಕಿ ತೋರಿಸ್ತೀನಿ. ತುಂಬ ಕ್ಲಾಸಿ ಟ್ರೆಡಿಷ್ನಲ್ ಲುಕ್ ಇದು. ಇಟ್ಸ್ 100% ಟ್ರೆಡಿಷ್ನಲ್ ಲುಕ್ ಆಯಿತಾ. ಸೊ ನಾನು ನೆನ್ನೆ ವಿಡಿಯೋ ತೋರಿಸಿದ್ನಲ್ಲ, ನಾನು ಹೇಳಿದೆ ನಾಳೆಗೆ ಇನ್ನೂ ಸಖತ್ತಾಗಿರುತ್ತೆ ಅಂತ. ಇದು ಪುಷ್ಪ ಕೊಟ್ಟಿದ್ದಾರೆ, ಲಕ್ಷ್ಮೀ ಅಮ್ಮನವರು, ಕೆಳಗಡೆ ಮುತ್ತು. ಪುಷ್ಪ ಹಾಕಿದೆ, ಚೆನ್ನಾಗಿದೆಲ್ಲ ನೋಡಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ಸೊ ನಾನು ಒಂದ್ಸಲ ನೆಕ್ಲೆಸ್ ಬಿಚ್ಚಿಬಿಟ್ಟೆ, ಅದು ಚೆನ್ನಾಗಿದೆ. ಪ್ಲಸ್ ನನ್ನ ಹತ್ರ ವೆರೈಟಿ ಜುಮ್ಕೀಸ್ ಇದೆ ನೋಡಿ. ಯಾವುದಾದ್ರು ಮಿಕ್ಸ್ ಮ್ಯಾಚ್ ಮಾಡ್ಕೊಳ್ಬೋದು. ನಾನು ಈ ಜುಮ್ಕೀಸ್ದೇ ಒಂದು ವಿಡಿಯೋ ಮಾಡ್ತೀನಿ ನೋಡಿ. ಇಲ್ಲೊಂದು ಜುಮ್ಕಿ ಇದೆ, ದಿಸ್ ಇಸ್ ಎಂಟೈರ್ಲಿ ಡಿಫ್ರೆಂಟ್. ಓಕೆನಾ? ಸೊ ನಾನು ನೋಡಿ ಸೂಪರಾಗಿ ಕಾಣ್ತಿದ್ದಲ್ಲ. ಸೊ ಇದನ್ನೊಂದ್ಸಲ ಕ್ಲೋಸಪ್ಗೆ ತೋರಿಸ್ಬಿಡ್ತೀನಿ ನಿಮಗೆ. ನೀವು ನನಗೆ ಹೇಳಿ ನಿಮ್ಗೆ ಏನು ಅನಿಸ್ತು ಅಂತ. ಓಕೆನಾ? ಇಷ್ಟ ಆದರೆ ಗೊತ್ತಲ್ಲ, ಹೊಸಪ್ರಿಯ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೊಳ್ಳೆ ಜ್ಯುವೆಲ್ಸ್ ನನ್ನ ಚಾನಲಲ್ಲಿ ಬರುತ್ತೆ ಅಂತ ಹೇಳ್ತಾ ಬನ್ನಿ, ಇದನ್ನು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ ಹೇಗೆ ಕಾಣ್ತಿದೆ ಅಂತ. ಫ್ರೆಂಡ್ಸ್ ನೋಡಿ ಹೇಗಿದೆ ಅಂತ, ತುಂಬ ಕ್ಲಾಸಿ ಲುಕ್ ಇದೆ ನೋಡಿ. ಇಷ್ಟು ಬರುತ್ತೆ ನಿಮಗೆ. ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಹೆವಿ ಇದೆ ನೋಡಿ, ತುಂಬ ಹೆವಿ ಇದೆ. ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ, ನೀವೇ ನೋಡೋರಂತೆ. ನೋಡಿ ಯಾವ ರೀತಿ ಇದೆ ಅಂತ. ನಿಮ್ಗೆ ಕಾಣ್ತಿದೆಯಾ? ಹೌದು, ಕಾಣ್ತಿದೆ. ತುಂಬ ಚೆನ್ನಾಗಿದೆ, ನಾನು ಹೇಳೋಕ್ಕಾಗಲ್ಲ, ಅಷ್ಟೂ ಚೆನ್ನಾಗಿದೆ. ಮಧ್ಯ ಅಮ್ಮನವರು ಅಂದರೆ ಲಕ್ಷ್ಮೀದೇವರು ನೋಡಿ. ಅದಕ್ಕೆ ರೂಬಿ ಎಮರಾಲ್ಡ್ ಇದು ಕೊಟ್ಟಿದ್ದಾರೆ, ಕಲ್ಲು. ಮತ್ತು ನೋಡಿ ಇಲ್ಲೂ ರೂಬಿ ಎಮರಾಲ್ಡು, ಬರೀ ರೂಬಿ ಇದೆ ಇಲ್ಲಿ. ಅಮ್ಮನವ್ರನ್ನ ಕೆತ್ತಿದ್ದಾರೆ ಈ ಕಡೆ ಕಾಸಲ್ಲಿ. ಎಷ್ಟು
ಚೆನ್ನಾಗಿದೆ ಅಂದರೆ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಇದನ್ನು ಹಾಕ್ಕೊಂಡವರು ಪುಣ್ಯವಂತರು ಅನ್ನಲ್ವಾ, ಹಾಗೆ ನೋಡಿ ಯಾವ ರೀತಿ ಬರುತ್ತೆ ಅಂತ. ಇಲ್ಲಿ ಒಂದು ಕ್ಲೋಸಪ್ ವ್ಯೂ ಹಾಕ್ತೀನಿ ನಾನು. ನೋಡಿ ಈ ಬಟ್ಟೆಗೂ ಇದಕ್ಕೆ ಯಾವ ರೀತಿ ಇದೆ ಅಂತ, ಪಳ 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 ಅಂತ ಹೊಳಿತಿದೆ. ನಿಮ್ಗೆ ಈಗ ಒಂದು ಐಡಿಯಾ ಬಂದಿರ್ಬೋದು ಅಲ್ವಾ. ಇಲ್ಲಿ ಒಂದು ಸಲ ಈ ಥರ ಝೂಮ್ ಮಾಡಿ ತೋರಿಸ್ತೀನಿ. ನೋಡಿ ಹಿಂಗಿಟ್ರೆ ಯಾವ ರೀತಿ ಬರುತ್ತೆ ಅಂತ. ಸಖತ್ತಾಗಿ ಕಾಣ್ತಿದೆ. ನನ್ನ ಕೈ ಇದಾಗೋಗಿದೆ. ಈಗ ನೋಡಿ ಹೇಗೆ ಕಾಣ್ತಿದೆ ಅಂತ. ಸೂಪರ್ ಆಗಿದೆ, ಒಳ್ಳೆ ಫಿನಿಶಿಂಗ್, ತುಂಬ ಚೆನ್ನಾಗಿದೆ ಫಿನಿಶಿಂಗ್, ಎಕ್ಸ್ಟ್ರಾರ್ಡಿನರಿ. ನೋಡಿ ಹೇಗೆ ಕಾಣ್ತಿದೆ ಅಂತ, ತುಂಬ ಚೆನ್ನಾಗಿದೆ ಫಿನಿಶಿಂಗು. ನಿಮ್ಗಿಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮ್ಗಿಷ್ಟ ಆದರೆ ನಾನು ನಂಬರ್ ಕೊಡ್ತೀನಿ, ಮಾತಾಡ್ಬೋದು ನೀವು. ನಾನು ರೇಟ್ ಹೇಳ್ತೀನಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಹೇಗಿದೆ ನೋಡಿ. ಇದಕ್ಕೆ ಜುಮ್ಕಿ ನೋಡಿ ಇಲ್ಲಿದೆ, ಪುಷ್ಪಾಕ್ಕೆ. ಇಲ್ಲೂ ಅಷ್ಟೇ ಅಮ್ನೋನ ಕೊಟ್ಬಿಟ್ಟು, ಇಲ್ಲೂ ಗೋಲ್ಡಲ್ಲಿ, ಇಲ್ಲಿ ಗೋಲ್ಡು ಮುತ್ತಲ್ಲಿ ಇದು ಮಾಡಿದೆ. ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ. ಸಖತ್ ಕ್ಲಾಸಿ ಲುಕ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ಜುಮ್ಕಿ. ನೋಡಿ 2 ಜುಮ್ಕಿ ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ, ಒಳ್ಳೆ ಕ್ಲಾಸಿ ಲುಕ್ ಇದೆ. ನೋಡಿ ಯಾವ ರೀತಿ ಬರುತ್ತೆ ಅಂತ, ಸೂಪರ್ ಆಗಿದೆ. ಸೊ ಯಾರಿಗಾದ್ರೂ ಇಷ್ಟ ಆದರೆ ನಾನು ಕ್ಲೋಸಪ್ ವ್ಯೂ ಹಾಕ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ನಿಜವಾಗ್ಲೂ. ಗೌರಿ ಗಣೇಶ ಹಬ್ಬಕ್ಕೆ ಬೆಳಗ್ಗೆ ತೋರಿಸಿದ್ನಲ್ಲ, ಆದರೆ ನೆನ್ನೆ ತೋರಿಸಿದ್ನ ಆ ಸೆಟ್ಟು ಮತ್ತು ಇದೊಂದು ಸೆಟ್ಟು ಮಸ್ತಾಗಿದೆ ರೀ. ಟ್ರೆಡಿಷ್ನಲ್ ಲುಕ್ಕು, ಗ್ರ್ಯಾಂಡ್ ಲುಕ್ ಆಗಿದೆ. ಒಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ಬಿಡ್ತೀನಿ ಬನ್ನಿ. ಇದಕ್ಕೆ ಕಾಂಬೋ ಆಗಿ ನೋಡಿ ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೀನಿ. ಹೇಗಿದೆ ಬ್ಯಾಂಗಲ್ಸ್, ಸೂಪರ್ ಆಗಿದೆಲ್ಲ. ಸೇಮ್ ನೋಡಿ, ಇಲ್ಲೂ ಗ್ರೀನ್ ಇದೆ, ಇಲ್ಲೂ ಗ್ರೀನ್ ಇದೆ. ಸೊ ಇಲ್ಲಿ ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ. ನೋಡಿ ಹೇಗೆ ಕಾಣ್ತಿದೆ ಅಂತ, ಸೂಪರ್ ಆಗಿದೆ ಕಾಂಬೋ. ನಿಮ್ಗಿಷ್ಟ ಆದರೆ ಗೊತ್ತಲ್ಲ, ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ನನಗೆ ನಂಬರ್ ಹಾಕಿ, ನಾನು ಹೇಳ್ತೀನಿ ರೇಟ್ ಎಷ್ಟು ಅಂತ. ನಿಮಗೆ ಸೇಫಾಗಿ ತಲುಪಿಸೋ ಜವಾಬ್ದಾರಿ ನಂದು. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇದನ್ನು ಒಂದು ಕ್ಲೋಸಪ್ ವ್ಯೂ ಹಾಕ್ತೀನಿ ನೋಡಿ. ಒಂದು ಸಲ ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ, ಹೇಗೆ ಕಾಣ್ತಿದೆ ಅಂತ. ಸೂಪರಾಗಿ ಕಾಣ್ತಿದೆಯಲ್ಲ ಫ್ರೆಂಡ್ಸ್. ನಾನು ಬ್ಯಾಂಗಲ್ಸ್ ತೋರಿಸಿದ್ನಲ್ಲ ನೋಡಿ, ಈ ರೀತಿ ಬರುತ್ತೆ ಬ್ಯಾಂಗಲ್ಸ್. ಸೇಮು ನಮಗೇನು ಇದಿದೆಯಲ್ಲ ನೋಡಿ, ಒಂದು ನಿಮಿಷ ನೋಡಿ, ಸೂಪರ್ ಆಗಿದೆಲ್ಲ. ಬ್ಯಾಂಗಲ್ಸ್ ಹೇಳಿ ಮಾಡಿಸ್ದಂಗಿದೆ. ಇದಕ್ಕೆ ನಿಮ್ಗೆ ಯಾವುದಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ನನಗೆ ಹೇಳಿ, ನಾನು ಅದು ರೇಟ್ ಹೇಳ್ತೀನಿ ಎಷ್ಟು ಅಂತ ನೋಡಿ. ಇದಕ್ಕೆ ಜುಮ್ಕಿ ಈ ಥರ ಸಖತ್ ಕ್ಲಾಸಿ ಲುಕ್ ಇದೆ. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ನೋಡಿ ನೋಡಿ ಹೇಗೆ ಕಾಣ್ತಿದೆ ಅಂತ. ನಿಮ್ಗೆ ಇಷ್ಟ ಆದರೆ ಡೆಫಿನೆಟಾಗಿ ಇಷ್ಟ ಆಗುತ್ತೆ ಅಂತ ಗೊತ್ತು. ಇಷ್ಟ ಆದರೆ ಗೊತ್ತಲ್ಲ, ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ನಾನು ನಿಮಗೆ ರೇಟ್ಸ್ ಹೇಳ್ತೀನಿ. ನೋಡಿ ಯಾವ ರೀತಿ ಬರುತ್ತೆ ಅಂತ, ಸೂಪರ್ ಆಗಿದೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡಲಾ. ನಿಮ್ಗೆ ಇದು ಎರಡು ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಓಕೆನಾ. ನಾಳೆ ಇನ್ನೂ ಒಳ್ಳೆ ಇದು ಗ್ರ್ಯಾಂಡ್ ಜ್ಯುವೆಲ್ರಿ ಹೇಳಿದ್ನಲ್ಲ, ಹಬ್ಬಕ್ಕೆ ಇಷ್ಟು ಹಾಕೊಂಡ್ರೆ ಸಾಕು, ಸೂಪರ್ ಆಗಿರುತ್ತೆ. ರಿಸೆಪ್ಷನ್ಗೆ, ಹಬ್ಬಕ್ಕೆ ಸೂಪರ್ ಆಗಿರುತ್ತೆ. ಧಾರೆಗೂ ಸಹ ಗ್ರ್ಯಾಂಡ್ ಲುಕ್ ಇದೆ. ಓಕೆನಾ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡಲಾ. ಓಕೆ, ಇಷ್ಟ ಆಯ್ತರೆ ಗೊತ್ತಲ್ಲ, ನನ್ನ ಚಾನಲ್ನ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್. ಓಕೆನಾ. ಹೋಗಿ ಬರಲಾ. ಫುಲ್ ವೀಡಿಯೋ ವಾಚ್ ಮಾಡಿ, ನಿಮಗೆ ಗೊತ್ತಾದ ನೋಡಿ. ಇದು ಇನ್ನೊಂದ್ಸಲ ತೋರಿಸ್ತೀನಿ, ಇನ್ನೊಂದ್ಸಲ ಹತ್ತಿರದಿಂದ ಝೂಮ್ ಮಾಡಿ. ಓಕೆ, ಹೋಗಿ ಬರಲಾ. ಎಲ್ಲರಿಗೂ ಬಾಯ್ ಹೇಳ್ತಾ, ಇನ್ ಅಡ್ವಾನ್ಸ್ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ಮೀಟ್ ಮಾಡ್ತೀನಿ. ಅಂಟಿಲ್ ದೆನ್, ಟೇಕ್ ಕೇರ್, ಬಾಯ್.